ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತೇಳಿ ಜಗನ್ಮಾತೆಯನ್ನು ವಿಶೇಷವಾಗಿ ಸ್ತುತಿಗೈದು ತಾಯಿಗೆ ಎಷ್ಟೊಂದು ಶಕ್ತಿ ಅಂತ ಇಡೀ ಜಗತ್ತು ನಡೆದೈತಿ ಇವತ್ತು ಅಂದ್ರೆ ಆ ತಾಯಿಯ ಒಂದು ಪವಿತ್ರವಾದಂತಹ ಹೃದಯ ಆ ಪವಿತ್ರವಾದಂತಹ ನಿಷ್ಕಲ್ಮಶವಾದಂತಹ ಕರುಣಾಭರಿತವಾದಂತಹ ತಾಯಿಯ ಹೃದಯ ಐತಲ್ಲ, ಅದರಿಂದ ಜಗತ್ತು ನಡೆದೈತಿ. ಅದು ಭೂಲೋಕನ ಇರಲಿ, ಸ್ವರ್ಗಲೋಕನ ಇರಲಿ, ಪಾತಾಳನ ಇರಲಿ, ಯಾವ ಲೋಕಕ್ಕೆ ಹೋದ್ರೂ ಸಹಿತ ತಾಯಿ ಅನ್ನುವಂತಹ ಒಂದು ದಿವ್ಯವಾದಂತಹ ಶಕ್ತಿಯಿಂದ ನಡೆದೈತಿ ನೋಡ್ರಿ ಎಲ್ಲ. ಅದಕ್ಕೆ ಆ ತಾಯಿಯನ್ನು ವಿಶೇಷವಾಗಿ ಗೌರವಿಸಬೇಕು, ಆ ತಾಯಿಯನ್ನು ವಿಶೇಷವಾಗಿ ಆರಾಧಿಸಬೇಕು ಅನ್ನುವ ಒಂದು ದಿವ್ಯವಾದಂಥ ಉದ್ದೇಶವನ್ನಿಟ್ಟುಕೊಂಡು ಈ ನವರಾತ್ರಿ ಅನ್ನುವಂತಹ ಹಬ್ಬ ಆರಂಭ ಆತು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ಮಾತು ಸ್ಪಷ್ಟವಾಗಿ ತಿಳ್ಕೊಳ್ಳೋದು, ಏನು ಈ ನವರಾತ್ರಿ ಒಳಗೆ 9 ದಿವಸ ಪರ್ಯಂತರವಾಗಿ ದೇವಿಯ 9 ವಿಧವಾದಂತಹ ಅವತಾರಗಳನ್ನು ನಾವು ಆರಾಧನೆ ಮಾಡ್ತೀವಲ್ಲ, ಈ ಎಲ್ಲ ಅವತಾರಗಳನ್ನು ಸಹಿತ ನಮ್ಮ ಹೆತ್ತ ತಾಯಿಯಲ್ಲಿ ಕಾಣಬೇಕು. ಅಂದಾಗ ಮಾತ್ರ ಇದು ಸಾರ್ಥಕತೆ. ನಮ್ಮ ಹೆತ್ತ ತಾಯಿಯನ್ನು ನಾವು ಸಂತುಷ್ಟಗೊಳಿಸಲಾರ್ದ ಯಾವ ದೇವಿಯ ಮೂರ್ತಿಯನ್ನಾಗಲಿ, ಯಾವ ದೇವಿಯ ಭಾವಚಿತ್ರವನ್ನಾಗಲಿ, ಯಾವ ದೇವಿಯ ಸೇವೆಯನ್ನು ಮಾಡಿದರೂ ಸಹಿತ ಅದು ವ್ಯರ್ಥ. ಅದಕ್ಕೆ ಮೊದಲು ಏನು ಕೆಲಸ ಮಾಡೋದಂದ್ರೆ, ನಾವೆಲ್ಲರೂ ಸಹಿತ ನಮ್ಮ ನಮ್ಮ ಹೆತ್ತ ತಾಯಿಯನ್ನು ಗೌರವಿಸುವುದು, ಇದೇ ನಿಜವಾದಂತಹ ನವರಾತ್ರಿ. ಇದನ್ನು ಮೊದಲು ತಿಳ್ಕೋಬೇಕು. ಚಿಂತಿಗೆಯು ಚಿಂತಾಮಣಿಯು ಇದು ಅಂತು ಕಾಮ್ಯಕ್ಕೆ ಕಾಮಧೇನಿದು, ಅಂತು ಕಲ್ಪನೆಗಳಿಗೆ ಕಲ್ಪದ್ರವವು ತಾನೇ ಇದು, ಸಂತತವು ಸುಖ ಭೋಗಭಾಗ್ಯವು ಇಂತು ಮೆರೆಯುವು ದೇವಿ ಕರುಣದಿ, ಎಂತು ಪೇಳಲಿ ದೇವಿ ಚರಿತೆಯ ಗ್ರಂಥ ಮಹಿಮೆಯನು ಅಂಥೇಳಿ ಚಿದಾನಂದ ಅವಧೂತರು ಭಾಳ ಸುಂದರವಾಗಿ ದೇವಿಯ ಒಂದು ಪುರಾಣದೊಳಗೆ ದೇವಿಯ ಒಂದು ಮಹಿಮೆಯನ್ನು ಕುರಿತು ಬಹಳ ಸ್ಪಷ್ಟವಾಗಿ ನಮಗೆ ಉಪದೇಶವನ್ನು ಮಾಡ್ತಾರೆ. ದೇವಿಯ ಪುರಾಣ ಅಂದ್ರೆ ಬ್ಯಾರೆ ಅಲ್ಲ, ದೇಹದ ಪುರಾಣ ಅಂದ್ರೆ ಬ್ಯಾರೆ ಅಲ್ಲ ಅಂಥೇಳಿ ಬಹಳ ಸುಂದರವಾಗಿ ಅಲ್ಲಿ ಸ್ಪಷ್ಟನೆಯನ್ನು ಕೊಟ್ಟಾರೆ. ದೇವಿ ಆವಾಗಿನ ಕಾಲದೊಳಗೆ ಅವತಾರವನ್ನು ಎತ್ತಿ ಅನೇಕ ರಾಕ್ಷಸರನ್ನು ದೈತ್ಯರನ್ನು ಸಂಹರಿಸಿದಳು. ಅವ್ರಿಗೇನೇನೋ ಹೆಸರುಗಳು ಇದ್ದವು, ಅವ್ರನ್ನೆಲ್ಲ ಆ ತಾಯಿ ಅನೇಕ ಹೆಸರುಗಳಿಂದ ಸಂಹಾರ ಮಾಡಿ ಜಗತ್ತಿಗೆ ಉಂಟಾದಂತಹ ಕಂಟಕವನ್ನು ದೂರ ಮಾಡಿ ಸಿಸ್ಟರನ್ನು ರಕ್ಷಣೆ ಮಾಡಿದ್ಲು. ಹಂಗಂದ್ರೆ ಇವತ್ತು ಆ ದೈತ್ಯರನ್ನು ನಾವು ಎಲ್ಲಿ ನೋಡೋದು, ಇವತ್ತು ಆ ದೇವಿಯನ್ನು ನಾವು ಎಲ್ಲಿ ನೋಡೋದಪ್ಪ ಅಂದ್ರೆ ನಮ್ಮೊಳಗನ ನೋಡಿದ್ರಿ. ನಮ್ಮೊಳಗಿದ್ದಂತಹ ಕೆಟ್ಟ ಗುಣಗಳದವಲ್ಲ, ಅವನ ರಾಕ್ಷಸಗಳು, ನಮ್ಮೊಳಗಿದ್ದಂತಹ ಜ್ಞಾನ, ಒಳ್ಳೆಯ ಗುಣ ಆಯ್ತಲ್ಲ, ಅದೇ ದೇವಿ.
ಕನ್ನಿಗೆ ಕಾಣಾಕ ದೇವಿಯ ಮೂರ್ತಿ ಐತಿ, ಕನ್ನಿಗೆ ಕಾಣಾಕ ರಾಕ್ಷಸನ ಮೂರ್ತಿ ಐತಿ. ಈ ದೇವಿ ಮತ್ತು ಈ ರಾಕ್ಷಸರು ಇಬ್ಬರೂ ನಮ್ಮೊಳಗನ ಅದಾರ. ಹೊರಗೆ ಹೆಂಗೆ ಬಲಿಷ್ಠಳಾದಂತಹ ದೇವಿಯು ದುಷ್ಟರಾದಂತಹ ರಾಕ್ಷಸರನ್ನು ಸಂಹರಿಸಿದಳು, ಹಂಗೆ ನಮ್ಮ ಒಂದು ಪ್ರಯತ್ನದಿಂದ, ನಮ್ಮ ಒಂದು ಯೋಗದಿಂದ, ನಮ್ಮ ಒಂದು ಸಾಧನೆಯಿಂದ ನಮ್ಮ ಒಂದು ಮನಸ್ಸು, ನಮ್ಮ ಒಂದು ಆತ್ಮವನ್ನು ನಾವು ನಿಯಂತ್ರಣ ಮಾಡಿಕೊಂಡಿವಪ್ಪ ಅಂದ್ರೆ ಅದ ದೇವಿಯಾಗಿ ನಿಲ್ತದೆ. ಆ ಜ್ಞಾನನ ದೇವಿಯಾಗಿ ಅಜ್ಞಾನ ಅನ್ನುವಂಥ ರಾಕ್ಷಸನನ್ನು ಸಂಹರಿಸ್ತಾಳ. ಇಷ್ಟ ತಿಳ್ಕೊಳ್ಳೋದ್ರಿ. ಆ ದೇವಿಯ ಒಂದು ಮಹಿಮೆಯನ್ನು ಹೇಳ್ಕೋತ ಹೇಳ್ಕೋತ ಚಿದಾನಂದ ಅವಧೂತರು ಸ್ಪಷ್ಟವಾಗಿ ಹೇಳಿಬಿಟ್ರು ಏನಂತಂದ್ರೆ, ಚಿಂತೆಗೆ ಚಿಂತಾಮಣಿಯಾಗಿ ನಿಲ್ತೈತಿ, ಕಾಮನೆಗಳಿಗೆ ಕಾಮಧೇನುವಾಗಿ ನಿಲ್ತೈತಿ, ಕಲ್ಪನೆಗಳಿಗೆ ಕಲ್ಪವೃಕ್ಷವಾಗಿ ನಿಲ್ತೈತಿ ಈ ದೇವಿಯ ಮಹಿಮೆ ಅನ್ನೋದು. ದೇವಿ ಅನೇಕ ರೂಪಗಳಿಂದ ಅನೇಕ ಧರ್ಮರಕ್ಷಣೆಯ ಕಾರ್ಯಗಳನ್ನು ಮಾಡಿದ್ಲು. ಕೆಲವೊಂದು ಸಮಯದೊಳಗೆ ಶಾಂತಳಾದಳು, ಕೆಲವೊಂದು ಸಮಯದೊಳಗೆ ಉಗ್ರಳಾದಳು. ಯಾವ ಕಾಲಕ್ಕೆ ಯಾವ ರೀತಿಯಾಗಿ ಧರ್ಮವನ್ನು ರಕ್ಷಿಸಬೇಕು ಆ ರೀತಿಯಾಗಿ ಧರ್ಮವನ್ನು ರಕ್ಷಣೆ ಮಾಡಿದಂಥ ಆ ದೇವಿಯನ್ನು ನಾವು ಹೊರಗೆ ಕಾಣೋದು ಬೇಡ, ಒಳಗೆ ಕಾಣೋಣ. ಬರೀ ಹೊರಗೆ ಕಂಡಿವಪ್ಪ ಅಂತಂದ್ರೆ ನಮ್ಮ ಒಂದು ಶಾಂತಿ ಭಂಗವಾಗತೈತಿ. ಆ ದೇವಿಯನ್ನು ಒಳಗೆ ಕಂಡಿವಪ್ಪ ಅಂದ್ರೆ ನಾವು ಮುಕ್ತರಾಗಿ ಹೋಗಿಬಿಡ್ತೇವೆ. ಅಂತಹ ಅನೇಕ ಲೀಲೆಗಳನ್ನು, ದೇವಿಯ ಸ್ವರೂಪಗಳನ್ನು ನೋಡಬಹುದು. ವಿಶೇಷವಾಗಿ ಈ ನವರಾತ್ರಿ ಹಬ್ಬದೊಳಗೆ ಆ ದೇವಿಯನ್ನು ನಾವೇನು ಮಾಡ್ತೀವಪ್ಪ ಅಂದ್ರೆ ನವದುರ್ಗೆಯರ ರೂಪದಲ್ಲಿ ಆರಾಧನೆಯನ್ನು ಮಾಡ್ತೀವಿ. ಒಂದನೆಯದು ಶೈಲಪುತ್ರಿ, ಎರಡನೆಯದು ಬ್ರಹ್ಮಚಾರಿಣಿ, ಮೂರನೆಯದು ಚಂದ್ರಗಂಠ, ನಾಲ್ಕನೆಯದು ಕೂಷ್ಮಾಂಡ, ಐದನೆಯದು ಸ್ಕಂದಮಾತ, ಆರನೆಯದು ಕಾತ್ಯಾಯಿನಿ, ಏಳನೆಯದು ಕಾಲರಾತ್ರಿ, ಎಂಟನೆಯದು ಮಹಾಗೌರಿ ಮತ್ತು ಒಂಬತ್ತನೆಯದು ಸಿದ್ಧಿದಾತ್ರಿ ಅಂತ ಹೇಳಿಕಾರ. ಈ ದುರ್ಗೆಯ ಅಂದ್ರೆ ದೇವಿಯ ನವವಿಧವಾದ ಶಕ್ತಿಗಳನ್ನು ಆರಾಧನೆ ಮಾಡೋರು. ಈ ಎಲ್ಲ ಶಕ್ತಿಗಳು ನಮ್ಮೊಳಗನ ಅದಾವು. ಅದನ್ನು ರೀಚಕ, ಕುಂಭಕ, ಪೂರಕ ಅನ್ನುವಂಥ ಯೋಗ ಸಾಧನೆಯನ್ನು ಮಾಡಿ ಇಡಾ ಪಿಂಗಳ ಸುಷುಮ್ನ ಅನ್ನುವ ನಾಡಿತ್ರಯಗಳನ್ನು ನಿಯಂತ್ರಿಸಿ ಸ್ವಪ್ನ, ಸುಪ್ತ, ಜಾಗ್ರ ಮೂರೂ ಅವಸ್ಥೆಗಳೊಳಗೆ ಅನುಭವಿಸುವುದೈತ್ಲ. ಇದ ನವರಾತ್ರಿ, ಇವ ಒಂಬತ್ತ್ರಿ. ಇಡಾ ಪಿಂಗಳ ಸುಷುಮ್ನ, ರೇಚಕ, ಕುಂಭಕ, ಪೂರಕ, ಸ್ವಪ್ನ, ಸುಪ್ತ, ಜಾಗ್ರ, ಈ ಒಂಬತ್ತನ್ನು ಸಿದ್ಧಿಸಿಕೊಳ್ಳೋದನ್ನು ಈ ನವರಾತ್ರಿ ಐತಿ. ಕೆಲವ್ರು ಜನ ಮಹಾತ್ಮರು ಹೇಳ್ತಿರ್ತಾರೆ ನಕ್ಕೊಂತ ಏನಂದ್ರೆ, ಪರಮೇಶ್ವರನಿಗೆ ಶಿವರಾತ್ರಿ ಒಂದು ದಿವಸ ಆದರೆ ಪಾರ್ವತಿಗೆ ನವರಾತ್ರಿ ಒಂಬತ್ತು ದಿವಸಗಳಂತ ನೋಡ್ರಿ. ಈ ಒಂಬತ್ತು ದಿವಸ ಜಾಗ್ರರಾಗಿರಬೇಕು. ಈ ಒಂಬತ್ತು ದಿವಸ ಸತ್ಕಾರ್ಯದೊಳಗೆ, ಸನ್ಮಾರ್ಗದೊಳಗೆ ನಡೆಯಕ್ಕೆ ಪ್ರಯತ್ನ ಪಟ್ಟಿವಪ್ಪ ಅಂದ್ರೆ ಒಂಬತ್ತು ಜನ್ಮಗಳು ಸಹಿತ ಉದ್ಧಾರ ಆಗಿ ಹೋಗ್ತಾವೆ. ಆದಲ್ದ ಈ ನವರಾತ್ರಿ ಒಳಗೇನು ಆಚರಿಸ್ತೀವಲ್ಲ, ಈ ಒಂದು ಕರ್ಮಗಳನ್ನು ನಮ್ಮ ಜೀವನದೊಳಗೆ ದಿನನಿತ್ಯವೂ ರೂಢಿಸ್ಕೊಂಡು ಬಿಟ್ಟಿವಪ್ಪ ಅಂದ್ರೆ ನಾವ ದೇವಿ ಸ್ವರೂಪರಾಗಿಬಿಡ್ತೀವಿ. ಇಂತಹ ತಾಯಿಯ ಒಂಬತ್ತು ವಿಧವಾದಂತಹ ಈ ನವದುರ್ಗೆಯರನ್ನು ಸ್ವಲ್ಪ ಒಂಬತ್ತು ದಿವಸ ವಿಶೇಷವಾಗಿ ಆರಾಧನೆ ಮಾಡೋಣ. ನಮ್ಮ ನಮ್ಮೊಳಗಿದ್ದಂತಹ ದುರ್ಗುಣಗಳನ್ನು ಹೋಗಲಾಡಿಸ್ಕೊಳ್ಳೋಣ. ಸದ್ಗುಣವಂತರಾಗಿ ಸತ್ಕಾರ್ಯಗಳನ್ನು ಮಾಡಿ
ಪುಣ್ಯಾತ್ಮರಾಗಿ ದೇವಿ ಒಳಗನ ಕೂಡಿ ದೇವಿನ ಆಗಿಬಿಡೋಣ ಅಂತ ನಿಮ್ಮೆಲ್ಲರೊಳಗಿನ ವಿಶೇಷವಾದಂಥ ಪ್ರಾರ್ಥನೆಯನ್ನು ಮಾಡ್ತೀನಿ. ಈ ನವದುರ್ಗೆಯರಲ್ಲಿ ಮೊದಲಿಗೆ ಬರುವಂತಹ ಸ್ವರೂಪ ಆ ವಿಶೇಷವಾದಂಥ ದೇವಿ ಅಂದರೆ ಶೈಲಪುತ್ರಿ. ವಂದೇ ವಾಂಚಿತ ಲಾಭಾಯ ಚಂದ್ರಾರ್ಧ ಕೃತ ಶೇಖರಾಂ ವೃಷಾರೂಢಾಂ ಶೂಲಧರಾಂ ಶೈಲಪುತ್ರಿಂ ಯಶಸ್ವಿನೀಂ ಅಂಥೇಳಿ ಆ ಶೈಲಪುತ್ರಿಯನ್ನು ವಿಶೇಷವಾಗಿ ಸ್ತುತಿಗೈತಾರೆ. ಶೈಲಪುತ್ರಿ, ಶೈಲ ಅಂದರೆ ಪರ್ವತ, ಪರ್ವತರಾಜನ ಪುತ್ರಿ ಪಾರ್ವತಿ. ಆ ಪಾರ್ವತಿಯ ಮೊದಲನೇ ಹೆಸರಿನ ಶೈಲಪುತ್ರಿ ಅಂತ, ಆ ಪಾರ್ವತಿಯನ್ನು ಶೈಲಪುತ್ರಿ ಅಂಥೇಳಿ ಕರೆದ್ರು. ಈ ಶೈಲಪುತ್ರಿ ಮೊದಲನೆಯ ಒಂದು ಜನ್ಮ ಮಹಾಸತಿಯಾಗಿ ಆಗಿತ್ತು. ದಕ್ಷನ ಮಗಳಾಗಿ ಜನ್ಮವನ್ನು ತಾಳಿದಂತಹ ಸತಿ, ಆ ಸತಿಯ ವಿವಾಹ ಪರಮೇಶ್ವರನ ಜೊತೆಗೆ ಆಗಿತ್ತು. ಆ ಸಮಯದೊಳಗೆ ಆ ದಕ್ಷ ಬ್ರಹ್ಮ ಒಂದು ಸಾರಿ ಕೈಲಾಸಕ್ಕೆ ಬಂದ ಅಂತ ಹೇಳ್ತಾರೆ. ಆ ಸಮಯದೊಳಗೆ ಪರಮೇಶ್ವರ ಏನಾಗಿದ್ದ ಅಂದರೆ ಧ್ಯಾನಮಗ್ನಾಗಿದ್ದ, ಯೋಗಾರೂಢನಾಗಿದ್ದ, ಯೋಗ ಸಾಧನೆಯೊಳಗೆ ತನ್ನ ತಾ ಮರೆತಂಥ ಪರಮಾತ್ಮನಿಗೆ, ಪರಮೇಶ್ವರನಿಗೆ ತನ್ನ ಮಾವನಾದಂಥ ದಕ್ಷ ಬಂದಿದ್ದು ಗೊತ್ತಾಗಲಿಲ್ಲ. ದಕ್ಷಗೆ ಸಿಟ್ಟು ಬರ್ತೈತಿ, ಏನಂದ್ರೆ ಹೆಣ್ಣು ಕೊಟ್ಟ ಮಾವ ಅಂದ್ರೆ ಕಣ್ಣು ಕೊಟ್ಟ ತಂದೆ ಇದ್ದಂಗೆ, ನನ್ನ ಮಗಳನ್ನು ಈ ಸ್ಮಶಾನ ಕಾಯೋವನಿಗೆ ಕೊಟ್ಟರೂ ಸಹಿತ ನನ್ನನ್ನು ಕಣ್ಣೆತ್ತಿಯೂ ನೋಡಲಿಲ್ಲ, ನನ್ನನ್ನು ಅವಮಾನ ಮಾಡಿದ ಅಂಥೇಳಿ ಕರೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಒಂದು ಮಹಾಯಜ್ಞವನ್ನು ಮಾಡಿದ. ಆ ಯಜ್ಞಕ್ಕೆ ಎಲ್ಲ ದೇವತೆಗಳಿಗೂ ಸಹಿತ, ಮೂರು ಲೋಕದಲ್ಲಿರುವಂಥ ಎಲ್ಲರಿಗೂ ಸಹಿತ, ಯಕ್ಷ ರಕ್ಷ ಗಂಧರ್ವ ಕಿನ್ನರ ಎಲ್ಲರಿಗೂ ಆಮಂತ್ರಣವನ್ನು ಕೊಟ್ಟ. ಆದರೆ ಕೈಲಾಸಕ್ಕೆ ಮಾತ್ರ ಆಮಂತ್ರಣವನ್ನು ಕೊಡಲಿಲ್ಲ. ಅವನ ಉದ್ದೇಶ ಏನಾಗಿತ್ತಪ್ಪ ಅಂದರೆ ಆ ತ್ರಿಪುರಾರಿಯ ಒಂದು ಅವಮಾನವನ್ನು ಮಾಡುವುದನ್ನು ಆ ದಕ್ಷನ ಮೂಲ ಉದ್ದೇಶ ಆಗಿತ್ತು. ಆವಾಗ ಎಷ್ಟೇ ಆದ್ರೂ ಸಹಿತ ಹೆಣ್ಣು ಮಕ್ಕಳದು ಒಂದು ಸ್ವಭಾವ ಇರ್ತೈತ್ರಿ, ಏನಂದರೆ ಯಾವಾಗಲೂ ಸಹಿತ ತಮ್ಮ ತವ್ರ ಮರಿ ಅವರನ್ನು ಮ್ಯಾಲಗಟ್ಟಿ ಮಾತಾಡ್ತಾರೆ. ಅವರು ಯಾವಾಗಾದರೂ ಸಹಿತ ತನ್ನ ತಂದೆ ತಾಯಿಗಳನ್ನು, ತಮ್ಮ ಅಂತಂಬರನ್ನು, ಅತ್ತಂಗಿಯರನ್ನು, ತಮ್ಮ ಕಡೆಯ ಬಂಧು ಬಳಗದವರನ್ನು ವಿಶೇಷವಾಗಿ ಪ್ರೀತಿ ಮಾಡ್ತಾರೆ ಹೆಣ್ಮಕ್ಕಳು. ಅದೇ ಪ್ರಕಾರವಾಗಿ ಆ ಸತಿ ಪರಮೇಶ್ವರನ ಪತ್ನಿಗೆ ತಮ್ಮ ತಂದೆ ದಕ್ಷ ಮಾಡುವಂತಹ ಯಜ್ಞದ ವಿಷಯ ಗೊತ್ತಾಗಿ ನಾ ಯಜ್ಞಕ್ಕೆ ಹೋಗಕ್ಕೇನ ಅಂತ ಹಠ ಹಿಡಿತಾಳೆ. ಆವಾಗ ಪರಮೇಶ್ವರ ತ್ರಿಕಾಲಜ್ಞಾನಿ, ಹೋಗಬೇಡ, ನಿನ್ನನ್ನು ಅಲ್ಲಿ ಅವಮಾನ ಮಾಡ್ತಾರೆ, ನಿನಗೆ ಆ ದೃಶ್ಯವನ್ನು ತಡ್ಕೊಳ್ಳೋಕೆ ಆಗೋದಿಲ್ಲ ಅಂತ ಹೇಳಿದ್ರೂ ಸಹಿತ ತಂದೆ ಮತ್ತು ತಾಯಿಯ ಒಂದು ಅತಿಯಾದ ಮೋಹಕ್ಕೆ ಒಳಗಾಗಿ ಸತಿ ನಾ ಹೋಗಕ್ಕೆ ಅಂಥೇಳಿ ಗಂಟೆ ಬೀಳ್ತಾಳೆ. ಆವಾಗ ಆ ಸತಿ ಅಲ್ಲಿ ಮತ್ತೊಂದು ಹೇಳ್ತಾರೆ ದೃಷ್ಟಾಂತ, ಏನಂದರೆ ಎಲ್ಲರೂ ವಜ್ರಾಭರಣಗಳನ್ನು ಹಾಕ್ಕೊಂಡು ಹೋಗ್ತಿದ್ರಂತೆ, ನನ್ನಲ್ಲಿ ಯಾವ ಆಭರಣಗಳು ಇಲ್ಲ, ನನಗೂ ಬಂಗಾರದ ಒಡವೆಗಳು ಬೇಕಂಥೇಳಿ ಮಹಾಸತಿ ಹೇಳಿದಾಗ ಆ ಸತಿಗೆ ತನ್ನ ಕೊರಳೊಳಗಿದ್ದಂತಹ ಒಂದು ರುದ್ರಾಕ್ಷಿಯನ್ನು ಪರಮೇಶ್ವರ ಕೊಟ್ಟು ಇದನ್ನು ಕುಬೇರಣಿಯ ಅಂತ್ಯಕ್ಕೆ ತೊಗೊಂಡು ಹೋಗಿ ಇದಕ್ಕೆ ತೂಕ ಎಷ್ಟು ಬರ್ತಿತ್ತೋ ಅಷ್ಟು ಬಂಗಾರವನ್ನು ತೊಗೊಂಡು ಹೋಗಂತ ಹೇಳ್ತಾನೆ. ಆವಾಗ ಆ ತಾಯಿ ಏನು ಮಾಡ್ತಾಳಂತಂದ್ರೆ ಆ ರುದ್ರಾಕ್ಷಿಯನ್ನು ಕುಬೇರನ ಕಡೆ ತೊಗೊಂಡು ಹೋಗಿ ಕುಬೇರನ ಇಡೀ ಸಂಪತ್ತನ್ನು ಒಂದು ಕಡೆ ಹಾಕಿ
ಪರಮೇಶ್ವರನ ಒಂದು ರುದ್ರಾಕ್ಷಿಯನ್ನು ಇಟ್ಟರೂ ಸಹಿತ ಆ ಸಂಪತ್ತು ಈ ಒಂದು ರುದ್ರಾಕ್ಷಿಯ ತೂಕಕ್ಕೆ ಸಮ ಆಗುವುದಿಲ್ಲ. ರುದ್ರಾಕ್ಷಿ ಅಂದರೆ ರುದ್ರ ಅಂದರೆ ಪರಮೇಶ್ವರ, ಅವನ ಕಣ್ಣಿನಿಂದ ಬಂದಂತಹ ಒಂದು ಮಣಿ ಅದು. ಆ ಮಹತ್ವವನ್ನು ತಿಳ್ಕೊಂಡಂತಹ ಆ ಸತಿ ಏನು ಮಾಡ್ತಾಳಂದ್ರೆ, ನಂದಿಯನ್ನು ಏರಿ ನಂದಿವಾಹನಳು, ನಂದಿಯನ್ನು ಏರಿ ಏನು ಮಾಡ್ತಾಳಂತಂದ್ರೆ ಆ ದಕ್ಷಿಣ ಅಂತೇಕ ತನ್ನ ತವರು ಮನೆಗೆ ಹೊಕ್ಕಳ. ಆವಾಗ ಅಲ್ಲಿ ನೋಡ್ತಾಳೆ, ಎಲ್ಲರೂ ಏನು ಮಾಡಾಕತ್ತಿದ್ರಂದ್ರೆ ಇವಳನ್ನು ನೋಡಿ ಮಕ್ಕ ತಿರುವಾಕತ್ತಿದ್ರು. ಆದರೆ ಇವಳ ತಾಯಿ ಮಾತ್ರ ಪ್ರೀತಿಯಿಂದ ಈಕೆಯನ್ನು ಅಪ್ಪಿಕೊಳ್ತಾಳ. ಅಕ್ತಂಗಿಯರು ಬಂಧು ಬಳಗದವರು ವ್ಯಂಗ್ಯವಾಗಿ ಹಾಸ್ಯಭಾವನೆಯಿಂದ ಈ ಸತಿಯನ್ನು ನೋಡಿ ಮಾತಾಡೋಕ್ಕೆ ಚಾಲು ಮಾಡ್ತಾರೆ. ಬಂಧು ಬಳಗದವರ ವ್ಯವಹಾರದಿಂದ ಮನಸ್ಸಿಗೆ ಬಹಳ ದುಃಖ ಆಗ್ತೈತಿ ಸತಿಗೆ. ಇದೆಲ್ಲವನ್ನು ಅರಿತಂತಹ ಪರಮಾತ್ಮ, ನೀ ಹೋಗಬೇಡ ಅಂತ ಹೇಳಿಕರೆ ನನಗೆ ಎಷ್ಟು ಹೇಳಿದ್ರೂ ಸಹಿತ ಅವನ ಮಾತನ್ನು ಮೀರಿ ನಾ ಬಂದೆ. ದಕ್ಷ ಏನು ಮಾಡ್ತಾನಂದ್ರೆ ತನ್ನ ಮಗಳಾದಂತಹ ಸತಿ ಬಂದಿದ್ದನ್ನು ತಿಳ್ಕೊಂಡು ಬೇಕಂತನ ಪರಮೇಶ್ವರನನ್ನು ವಿಚಿತ್ರವಾಗಿ ಬೈಯಕ್ಕೆ ಆರಂಭ ಮಾಡ್ತಾನೆ, ನಿಂದನೆ ಮಾಡೋಕ್ಕೆ ಆರಂಭ ಮಾಡ್ತಾನೆ. ಅದನ್ನು ನೋಡಿದಂತಹ ಆ ಸತಿ ಹೃದಯ ಕ್ಷೋಭೆ ದುಃಖ ಕ್ರೋಧದಿಂದ ಸಂತಪ್ತವಾಗಿ ಹೋಗಿಬಿಡ್ತೈತಿ. ಭಗವಾನ್ ಶಂಕರನ ಮಾತನ್ನು ನಾ ಕೇಳಲಾರ್ದ ಎಷ್ಟು ದೊಡ್ಡ ತಪ್ಪು ಮಾಡಿದೆ, ಇನ್ನು ನಾನು ಪರಮಾತ್ಮನಿಗೆ ಮುಖ ತೋರಿಸ್ಲಿಕ್ಕೆ ಯೋಗ್ಯಳಾಗಲಿಲ್ಲ ಅಂಥೇಳಿ ತಿಳ್ಕೊಂಡು ಆ ಸತಿ ಏನು ಮಾಡಿಬಿಡ್ತಾಳಂದ್ರೆ ಆ ದಕ್ಷ ಬ್ರಹ್ಮನ ಒಂದು ಹೋಮಕುಂಡದೊಳಗನ ಹಾರಿ ತನ್ನ ಶರೀರವನ್ನು ಭಸ್ಮ ಮಾಡ್ಕೊಂಡ್ಬಿಡ್ತಾಳ. ಇದರೊಳಗೆ ಕುಂಡದೊಳಗೆ ಬಿದ್ದು ತನ್ನ ಪ್ರಾಣವನ್ನು ಕೊಟ್ಟುಬಿಡ್ತಾಳ ನೋಡ್ರಿ. ಈ ಒಂದು ದಾರುಣವಾದಂತಹ ಘಟನೆ ಶಿವನಿಗೆ ಗೊತ್ತಾಗಿ ಕ್ರೋಧಯುಕ್ತನಾಗಿ ತನ್ನ ಜಡೆಯನ್ನು ಕಿತ್ತು ಒಗಿತಾನೆ. ಅದರೊಳಗಿಂದನ ವೀರಭದ್ರ ಮಹಾಸ್ವಾಮಿಯ ಅವತಾರ ಆಗತೈತಿ. ವೀರಭದ್ರ ಮಹಾಸ್ವಾಮಿ ಏನು ಮಾಡ್ತಾನಂದ್ರೆ ದಕ್ಷಬ್ರಹ್ಮನ ತಲೆಯನ್ನು ಕತ್ತರಿಸಿ ಅದನ್ನು ಸಹಿತ ಹೋಮಕುಂಡಕ್ಕನ ಹಾಕಿಬಿಡ್ತಾನ. ಈ ವಿಶೇಷವಾದಂತಹ ಕಥೆ ನಮಗೆಲ್ಲರಿಗೂ ಸಹಿತ ಗೊತ್ತಿದ್ದಂಥದ್ದು. ಏನು ಆ ಸತಿ ಯೋಗಾಗ್ನಿಯಿಂದ ತನ್ನ ಶರೀರವನ್ನು ಭಸ್ಮ ಮಾಡಿಕೊಳ್ತಾಳ, ಆ ಸತಿನನ ಮುಂದಿನ ಜನ್ಮದೊಳಗೆ ಹಿಮವಂತನ ಪುತ್ರಿ ಆಗತಾಳ. ಆ ಹಿಮರಾಜ ಅಂದರೆ ಪರ್ವತ ರಾಜನ ಮಗಳಾಗಿ ಹುಟ್ಟತಾಳ. ಅದಕ್ಕಾಗಿ ಅವಳಿಗೆ ಶೈಲಪುತ್ರಿ ಅಂತ ಹೇಳಿಕಾರ ಹೆಸರು ಬರ್ತೈತಿ. ಪಾರ್ವತಿ ಹೈಮವತಿ ಇವು ಸಹಿತ ಆ ತಾಯಿಗೆ ವಿಶೇಷವಾದಂತಹ ಹೆಸರುಗಳು ಇರ್ತಾವು ಅಂತ ಹೇಳ್ತಾರೆ. ಮತ್ತು ಈ ತಾಯಿಯನ್ನು ಯಾರು ವಿಶೇಷವಾಗಿ ಆರಾಧನೆ ಮಾಡ್ತಾರೋ ಅವರ ಇಷ್ಟಾರ್ಥಗಳೆಲ್ಲವೂ ಸಹಿತ ಪೂರ್ಣವಾಗ್ತಾವಂತ. ಈ ಶೈಲಪುತ್ರಿಯ ರೂಪ ಹೆಂಗೈತಪ್ಪ ಅಂದ್ರೆ ಇವಳು ಯಾವಾಗಲೂ ಸಹಿತ ನಂದಿ ವಾಹನಳಾಗಿರ್ತಾಳಂತ. ನಂದಿಯನ್ನು ತನ್ನ ವಾಹನವನ್ನಾಗಿ ಇಟ್ಕೊಂಡಿರ್ತಾಳೆ. ಎಡಗೈಯೊಳಗೆ ಕಮಲದ ಹೂವನ್ನು ಹಿಡಿದಿರ್ತಾಳೆ. ಬಲಗೈಯೊಳಗೆ ತ್ರಿಶೂಲವನ್ನು ಧಾರಣೆ ಮಾಡಿರ್ತಾಳೋ. ಪರಮೇಶ್ವರನ ಅರ್ಧ ದೇಹವನ್ನು ಆವರಿಸಿದಾಳ. ಅದಕ್ಕಾಗಿ ಅರ್ಧನಾರೀಶ್ವರಿಯಾಗಿನೂ ಸಹಿತ ಈ ತಾಯಿನ ಶೈಲಪುತ್ರಿನ ಪಾರ್ವತಿನ ಅದಾಳು. ನವದುರ್ಗೆಯರ ನವ ಅವತಾರಗಳಲ್ಲಿ ಪ್ರಥಮವಾದಂಥ ಅವತಾರನ ಮಹತ್ವವಾದಂಥ ಅನಂತವಾದಂಥ ಶಕ್ತಿಯನ್ನು ಹೊಂದಿರುವಂಥ ಅವತಾರನ ಈ ಶೈಲಪುತ್ರಿ. ಶೈಲಪುತ್ರಿಯನ್ನು ಮೊದಲನೆಯ ದಿವಸ ನವರಾತ್ರಿ ದಿವಸ ಯಾರು ವಿಶೇಷವಾಗಿ ಆರಾಧನೆ ಮಾಡ್ತಾರೆ ಅವರ ಎಲ್ಲ ಇಷ್ಟಾರ್ಥಗಳನ್ನು ಸಹಿತ ಪೂರ್ಣವಾಗ್ತವೆ ಅಂತ ಹೇಳ್ತಾರೆ. ಯೋಗಿಗಳು ಉಪಾಸನೆಯನ್ನು ಮಾಡುವಂಥ ಮಹಾತ್ಮರು ಏನು ಮಾಡ್ತಾರಂದ್ರೆ ಈ ದೇವಿಯನ್ನು ಆರಾಧನೆ ಮಾಡಿ ತಮ್ಮ ಒಂದು ಮನಸ್ಸನ್ನು ಏನು ಮಾಡ್ತಾರಂದ್ರೆ ಮೂಲಾಧಾರ ಚಕ್ರದೊಳಗೆ ನೆಲೆಗೊಳ್ಳು ಹಂಗೆ ಮಾಡ್ತಾರಂತ.
ತಮ್ಮ ಮನಸ್ಸನ್ನು ಮೂಲಾಧಾರ ಚಕ್ರದೊಳಗೆ ನೆಲೆಗೊಳ್ಳು ಹಂಗೆ ಮಾಡುವುದನ್ನು ಯೋಗ ಸಾಧನೆಯ ಮೊದಲನೆಯ ಹೆಜ್ಜೆ. ಅಂದ್ರೆ ಈ ದೇವಿಯ ಹೊರಗ ರೂಪ ಪೂಜೆ ಐತ್ಲ, ಇದು ಈ ರೀತಿಯಿಂದ ನಡೆದ್ರೆ ಒಳಗೆ ಆತ್ಮ ಏನು ಮಾಡ್ತೈತಿ ಅಂದರೆ ತನ್ನ ಮನಸ್ಸನ್ನು ಮೂಲಾಧಾರ ಚಕ್ರದೊಳಗೆ ಕೇಂದ್ರೀಕರಿಸಿಕೊಂಡು ಯೋಗ ಸಾಧನೆಯ ಮೊದಲನೇ ಹಂತವನ್ನು ಹತ್ತತೈತಿ. ಅದಕ್ಕಾಗಿ ಇವತ್ತು ನವರಾತ್ರಿಯ ಮೊದಲನೆಯ ದಿವಸ ನವದುರ್ಗೆಯರ ಮೊದಲ ರೂಪವಾದಂಥ ಶೈಲಪುತ್ರಿ ದೇವಿಯನ್ನು ವಿಶೇಷವಾಗಿ ಸ್ಮರಣೆ ಮಾಡೋಣ. ಹೊರಗೆ ಕಂಡಂತಹ ಈ ಭವ್ಯವಾದಂತಹ ಸುಂದರವಾದಂತಹ ದೇವಿಯ ಮೂರ್ತಿಯನ್ನು ಅಂತರಂಗದೊಳಗೆ ಕಾಣೋಣ. ಯೋಗ ಸಾಧನೆಯ ಮೆಟ್ಟಿಲುಗಳನ್ನು ಒಂದೊಂದ ಏರಿ ನಾವೇ ದೇವಿ ಸ್ವರೂಪರಾಗೋಣ ಅಂಥೇಳಿ ಬೇಡಿ ಇವತ್ತಿನ ಮಾತಿಗೆ ವಿರಾಮವನ್ನು ಕೊಡ್ತೀನಿ.